शमनेवाडी सदलगा रस्ता कामासह इतर कामांचा शुभारंभ। प्रकाश हुक्केरी व आमदार गणेश हुक्केरी यांचे विशेष प्रयत्न। शमनेवाडी ते सदलगा हा वाहतुकीचा प्रमुख रस्ता अतिवृष्टीने व सततच्या वाहतुकीमुळे फारच खराब झाला होता। या रस्त्याची गरज व समस्याबाबत शमनेवाडी येथील कार्यकर्त्यांनी माजी मंत्री व विधान परिषद सदस्य प्रकाश हुक्केरी व आमदार गणेश हुक्केरी यांना रस्ता पुनर्डांबरीकरण व रुंदी करण्याबाबत पाठपुरावा केल्याने या रस्त्याच्या कामासाठी 2 कोटीचा निधी मंजूर केला असून शमनेवाडी बस स्थानकापासून सदलगा बस सर्कलपर्यंतच्या या रस्त्याच्या कामाचा शुभारंभ, त्याचबरोबर जल जीवन मिशन अंतर्गत गुणधरनंदी महाद्वार ते ब्रह्मदेव मंदिरपर्यंत रस्त्याच्या कामासाठी गटार योजनेसाठी 2,50,00,000 व धनगर समाजातील रस्त्याच्या विकासासाठी 1 कोटी रुपये, तसेच शमनेवाडी येथील मुस्लिम समाजाच्या मस्जिद विकासासाठी 12,00,000 रुपये मंजुरीपत्र सुपूर्द अशा या विविध कार्यक्रमांचा शुभारंभ मंगळवार तारीख 15 रोजी नेज जिल्हा पंचायतीचे सदस्य सुदर्शन खोत व ज्येष्ठ कार्यकर्ते बाबासाहेब खोत, आरबी खोत, तात्यासाहेब खोत, बाळासाहेब मड्डे, अशोक अर्गे व इतर मान्यवरांच्या प्रमुख उपस्थितीत करण्यात आला। JCB मशीनची पूजा अमर उपाध्ये यांनी केली। या प्रसंगी सार्वजनिक बांधकाम खात्याचे अभियंते बीबी बेडकेहाळे, सहायक अभियंते AB बडीगेर व इतर मान्यवरांचा सत्कार करण्यात आला। या प्रसंगी सुदर्शन खोत म्हणाले, माजी मंत्री विधान परिषद सदस्य प्रकाशण्णा हुक्केरी व आमदार गणेश हुक्केरी यांच्या विशेष प्रयत्नाने शमनेवाडी येथील रामलिंग मंदिराच्या विकासासाठी व घरोघरी शुद्ध जलपाणी पुरवठा योजना व इतर समाज विकासासाठी, तसेच रस्ते गटार योजना व इतर कामांच्या विकासासाठी भरीव निधी विधान परिषद सदस्य प्रकाश हुक्केरी व आमदार गणेश हुक्केरी यांच्या सहकार्याने मंजूर करण्यात येत असून शमनेवाडीचा सर्वांगीण विकासासाठी कोणतेही मंदिर असो या भवन पूर्ण रक्कम मंजूर करून रक्कम आणून देताच हाच त्यांचा ध्यास असल्याचे खोत यांनी सांगितले। ಎಲ್ಲರಿಗೂ ನಮಸ್ಕಾರ। ಇವತ್ತು ಶಮನೇವಾಡಿ ಗ್ರಾಮಕ್ಕೆ ಒಂದು ಶುಭ ದಿನ ಅಂತ ಹೇಳ್ಬೋದು। ನಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ಕರ್ನಾಟಕ ರಾಜ್ಯದ ಮಾಜಿ ಸಚಿವರು ಸದ್ಯ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ವಿಕಾಸರತ್ನ ಪ್ರಕಾಶಣ್ಣ ಹುಕ್ಕೇರಿ ಹಾಗೂ ಚಿಕ್ಕೋಡಿ ಸದಲ್ಗಾದ ಜನಪ್ರಿಯ ಶಾಸಕರಾದಂಥ ಗಣೇಶಣ್ಣ ಹುಕ್ಕೇರಿಯವರ ಒಂದು ಪ್ರಯತ್ನದಿಂದ ಇವತ್ತು ನಮ್ಮ ಶಮನೇವಾಡಿ ಗ್ರಾಮದಲ್ಲಿ ನಮ್ಮ ಶಮನೇವಾಡಿಯ ಬಸ್ ಸ್ಟ್ಯಾಂಡ್ದಿಂದ ಸದಲಗಾವರೆಗೆ 4 ಕಿಲೋಮೀಟ್ರ ಒಂದು ರಸ್ತೆಯ ಒಂದು ಅಗಲೀಕರಣ ಹಾಗೂ ಡಾಂಬರೀಕರಣ, ಅದೇ ರೀತಿ ಶಮನೇವಾಡಿ ಗ್ರಾಮದ ಗುಣಧರ ನಂದಿ ಗೇಟ್ದಿಂದ ಹಿಡಿದು ಬ್ರಹ್ಮದೇವರ ರಸ್ತೆಯವರೆಗೆ ರಸ್ತೆ ಡಾಂಬರೀಕರಣ ಹಾಗೂ ಒಳಚರಂಡಿ ನಿರ್ಮಾಣ, ಅದೇ ರೀತಿ ಶಮನೇವಾಡಿ ಗ್ರಾಮದ ವಿವಿಧ ಕಾಲೋನಿ ಅಂದರೆ ನಮ್ಮ ಧನಗರ ಸಮಾಜದ ಕಾಲೋನಿ ಆಗಲಿ ಅಥವಾ ಮೇಲ್ತಿನ ಒಂದು ಮುಖ್ಯ ರಸ್ತೆ ಡಾಂಬರೀಕರಣ, ಅದೇ ರೀತಿ ಗ್ರಾಮೀಣ ನೀರಾವರಿ ಯೋಜನೆ ಅಡಿಯಲ್ಲಿ ಜಲ ಜೀವನ ಯೋಜನೆ ಅಡಿಯಲ್ಲಿ 2,50,00,000 ರೂಪಾಯಿಗಳ ಒಂದು ಮಹತ್ವಾಕಾಂಕ್ಷಿ ಯೋಜನೆ, ಪ್ರತಿಯೊಬ್ಬರ ಒಂದು ಮನೆಗೆ ಒಂದು ಶುದ್ಧವಾದಂಥ ನೀರು ಪೂರೈಸುವ ಒಂದು ಯೋಜನೆ, ಅದೇ ರೀತಿ ನಮ್ಮ ಶಮನೇವಾಡಿ ಗ್ರಾಮದ ಸುನ್ನತ್ ಮುಸ್ಲಿಂ ಸಮಾಜಕ್ಕೆ ಒಂದು ಮಸೂತಿ ನಿರ್ಮಾಣಕ್ಕಾಗಿ 1,200,000 ರೂಪಾಯಿಗಳ ಒಂದು ಅನುದಾನವನ್ನು ಈ ಒಂದು ಕಾರ್ಯ ಇವತ್ತು ನಡೀತಾ ಇದೆ। ನಿಜವಾಗಿ ನೋಡಬೇಕಾದ್ರೆ ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರಕಾಶಣ್ಣ ಹುಕ್ಕೇರಿ ಅವರು ಬರಬೇಕಾಗಿತ್ತು, ಕೊನೆಯ ಸಮಯದಲ್ಲಿ ಅವರಿಗೆ ಬೆಂಗಳೂರಿನಿಂದ KPCC ಅಧ್ಯಕ್ಷರಾದಂಥ ಶಿವಕುಮಾರ್ ಜಿ ಅವರಿಂದ ಫೋನ್ ಬಂತು। ಇವತ್ತು ಒಂದು ಸದಲಗಾ ಚಿಕ್ಕೋಡಿ ಕ್ಷೇತ್ರದ ಶಾಸಕರಾದಂಥ ಗಣೇಶ್ ಹುಕ್ಕೇರಿ ಅವರು ಸದಲಗಾ ಕ್ಷೇತ್ರಕ್ಕೆ ಮತ್ತೆ ಉಮೇದುವಾರಿಗಾಗಿ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದಾರೆ, ಅದಕ್ಕೆ ಮುಹೂರ್ತ ಇರುವುದರಿಂದ ಅವರು ತತ್ಕಾಲವಾಗಿ ಬೆಳಗಾವಿಯಿಂದ ವಿಮಾನ ಮೂಲಕ ಅವರು ಬೆಂಗಳೂರಿಗೆ ಹೋಗಿದ್ದಾರೆ। ಅವರು ಆದೇಶದಂತೆ ಇವತ್ತು ನಾವು ಶಮನೇವಾಡಿ ನೇ ಜಿಲ್ಲಾ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರತಕ್ಕಂತಹ ಎಲ್ಲ ಗ್ರಾಮಗಳ ಮುಖಂಡರು, ಶಮನೇವಾಡಿಯ ಮುಖಂಡರು, ಶಮನೇವಾಡಿ ಗ್ರಾಮ ಪಂಚಾಯಿತಿಯ ಸದಸ್ಯರು, ಶಮನೇವಾಡಿಯ ಎಲ್ಲ ಒಂದು ಕಾರ್ಯಕರ್ತರು, ಅದೇ ರೀತಿ ಅಧಿಕಾರಿಗಳಾದಂತಹ ಬಿರಾದಾರ್ ಸಾಹೇಬರು, ಹಿಂಗ್ಲೇಜ ಸಾಹೇಬರು ಇವತ್ತು ನಾವು ಈ ಪೂಜೆಯನ್ನು ನಾವು ಮಾಡ್ತಾ ಇದ್ದೀವಿ। ಈ ಒಂದು ಅತಿವೃಷ್ಟಿಯಿಂದ ಶಮನೇವಾಡಿ ಸದಲ್ಗಾವರೆಗಿನ ರಸ್ತೆ ಬಹಳಷ್ಟು ಒಂದು ಕೆಟ್ಟಿತ್ತು, ನಾವೆಲ್ಲರೂ ಮನವಿಯನ್ನು ಮಾಡಿಕೊಂಡ ರೀತಿಯಲ್ಲಿ 2 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿ ತಂದಿದ್ದಾರೆ। ಅದೇ ರೀತಿ ಒಂದು ಪಾಲ್ಕಿ ರಸ್ತೆ ಅಂತ ನಾವು ಏನು ಅಂತೀವಿ ಆ ರಸ್ತೆಯು ಕೂಡ ಬಹಳಷ್ಟು ಹದಗೆಟ್ಟಿತ್ತು, ಅದಕ್ಕಾಗಿ ಕೂಡ 1 ಕೋಟಿ ರೂಪಾಯಿಗಳನ್ನು ನಮ್ಮ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿಯವರು, ಗಣೇಶಣ್ಣ ಹುಕ್ಕೇರಿಯವರು ನೀಡಿದ್ದಾರೆ। ಯಾ ಪ್ರಸಂಗಿ ಡಾಕ್ಟರ್ ಧೀರಜ್ ಪಾಟೀಲ್, ಡಾಕ್ಟರ್ ನಾಭಿರಾಜ್ ಪಾಟೀಲ್, ದೀಪಕ್ ಖೋತ್, ಸಚಿನ್ ಖೋತ್, ಶೀತಲ್ ಪಟ್ಟಣಕುಡೆ, ಅಶೋಕ್ ಪಾಟೀಲ್, ನವೀನ್ ಕಮ್ತೆ, ಗ್ರಾಮ ವಿಕಾಸ ಅಧಿಕಾರಿ BK ಯಾತಗಿರಿ, ಕಾಕಾಸಾಹೇಬ್ ಖರ್ಪೆ,
वायम कांबळे भास्कर फिकिरे नवाज मुजावर बी महांतेश चंद्रकांत मुनोळे सनत कुमार धरणगुते एस भजंत्री अनपा पुजारी सुरेश खोत रवी माळी एस ए सातवर यांच्यासह मुस्लिम समाज बांधव इतर कार्यकर्ते व नागरिक उपस्थित होते.